ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಸರ್, ಆಮೇಲೆ ನಿನ್ನೆ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂಗೆ ಪರಿಷ್ಕರಣೆ ಮಾಡಬಹುದು ಅಂತ ಸರ್ಕಾರದ ಮುಂದೆ ಇಲ್ಲ, ಕೆಲವು ಮಹಿಳೆಯರು ಹೇಳ್ತಿದ್ದಾರೆ ಅಂತ ಹೇಳಿದ್ದಾರೆ, ನನಗೆ ಗೊತ್ತಿಲ್ಲ. ಐ ವಾಸ್ ನಾಟ್ ದೇರ್, ಗೊತ್ತಿಲ್ಲ. ನಾನು ಮಾತಾಡ್ತೀನಿ. ಇಲ್ಲಪ್ಪ, ಇಲ್ಲ ಅಂತ ಹೇಳಿದ್ರು ನಿನಗೆ ನಂಬಿಕೆ ಇಲ್ವಾ? ಸರ್ಕಾರದ ಹಂತದಲ್ಲಿ ಪರಿಷ್ಕರಣೆ ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲ, ಆ ಥರದ ಉದ್ದೇಶ ಇಲ್ಲ, ಆ ಥರದ ಪ್ರಸ್ತಾವ ಇಲ್ಲ. ಬಿಜೆಪಿಯವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅವ್ರ ಕಾಲದಲ್ಲಿ ನೋಟಿಸ್ ಕೊಟ್ಟಿದ್ರಲ್ಲ, ಅದಕ್ಕೆ ಏನು ಹೇಳ್ತಾರೆ? ಬಿಜೆಪಿಯವ್ರ ಕಾಲದಲ್ಲಿ ಎಷ್ಟು ಇಲ್ಲ, 200 ಚಿಲ್ಲರೆ ನೋಟಿಸ್ ಕೊಟ್ಟಿದ್ರಲ್ಲ ಆ ಕಾಲದಲ್ಲಿ. ಈ ಇಬ್ಬದಿ ರಾಜಕೀಯ ಮಾಡಬಾರ್ದು. ಅವ್ರ ಕಾಲದಲ್ಲಿ ನೋಟಿಸ್ ಕೊಟ್ಟವರು ಇವರು, ಪ್ರಾರಂಭ ಮಾಡಿದವರು. ಈಗ ನಾನು ಹೇಳಿದ್ದೀನಿ ನೋಟಿಸ್ನೆಲ್ಲ ವಾಪಸ್ ತಗೋತೀವಿ ಅಂತ ಹೇಳಿದ್ದೀನಿ. ವೇರ್ ಇಸ್ ದಿ ಇಶ್ಯೂ? ಒಂದು ವೇಳೆ ನೋಟಿಸ್ ಕೊಟ್ಟಿದ್ರೆ ವಾಪಸ್ ತಗೋತೀವಿ ಅಂತ ಹೇಳಿದ್ದೀವಿ. ಯಾರನ್ನೂ ಒಕ್ಲಿಪ್ಸ್ ಅಲ್ಲ ಅಂತ ಹೇಳಿದ್ದೀವಿ. ವೇರ್ ಇಸ್ ದಿ ಇಶ್ಯೂ? ಸರ್, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನೋಟಿಸ್, ಯಾವ ಜಿಲ್ಲೆಯಲ್ಲ ಆಗಲಿ ರೀ, ಬೇರೆ ಬೇರೆ ಜಿಲ್ಲೆಯಲ್ಲಿ ಇವರೇ ನೋಟಿಸ್ ಕೊಟ್ಟಿದ್ದವರು. ಯಾಕೆ ಕೊಟ್ಟಿದ್ರು? ವೈ? ಹಾಂ, ಈ ಇಬ್ಬಂದಿ ರಾಜಕೀಯ ಯಾಕೆ ಮಾಡ್ತಾರೆ? ಅನೇಕ ಜಿಲ್ಲೆಗಳಲ್ಲಿ ಅವರು ಕೊಟ್ಟಿದ್ರು, ನಾವು ಕೊಟ್ಟಿದ್ರೆ ಒಂದು ವೇಳೆ ಅದನ್ನೆಲ್ಲ ವಾಪಸ್ ತಗೋತೀವಿ ಅಂತ ಹೇಳಿದ್ದೀನಿ ಈಗಾಗಲೇ. ಮತ್ತೆ ಯಾರನ್ನೂ ರೈತರನ್ನ ಒಗ್ಲೆಬ್ಬಿಸ್ತಕ್ಕಂಥ ಕೆಲಸ ಮಾಡಲ್ಲ ಅಂತ ಹೇಳಿದ್ದೀವಿ. ವೇರ್ ಇಸ್ ದಿ ಇಶ್ಯೂ? ಈಗ 4ನೇ ತಾರೀಕು ಮಾಡ್ತಾ ಇರತಕ್ಕಂಥದ್ದು ರಾಜಕೀಯಕ್ಕೋಸ್ಕರ. ಚುನಾವಣೆ ಇದಾವಲ್ಲ, 3 ಬೈ ಎಲೆಕ್ಷನ್ ಇದಾವಲ್ಲ, ಇದ್ರದ್ದು ಮಹಾರಾಷ್ಟ್ರ ಎಲೆಕ್ಷನ್ ಇದೆಯಲ್ಲ, ಅದಕ್ಕೋಸ್ಕರ ಮಾಡ್ತಾ ಇದ್ದೆ. ಯಾರು ಏನಂತ ಬೆಳೆಸ್ಕೋತಾರೆ? ನೋಟಿಸ್ ಕೊಟ್ಟಿಲ್ಲ ವಾಪಸ್ ತಗೋತೀವಿ ಅಂದಮೇಲೆ ವೇರ್ ಇಸ್ ದಿ ಇಶ್ಯೂ? ನೋಡಮ್ಮ, ಬಿಜೆಪಿಯವರು ಇರೋದೇ ರಾಜಕೀಯ ಮಾಡೋಕ್ಕೋಸ್ಕರ. ಅವ್ರು ಯಾವತ್ತೂ ಸತ್ಯ ಹೇಳಲ್ಲ, ಬರೀ ಸುಳ್ಳೇ ಹೇಳೋದು. ಇಶ್ಯೂ ಇಲ್ಲದ್ರು ಇಶ್ಯೂ ಮಾಡ್ತಾರೆ. ವೇರ್ ಇಸ್ ದಿ ಇಶ್ಯೂ? ಈಗ ಮೂಡಾದಲ್ಲಿ ಇಶ್ಯೂ ಇದೆಯಾ? ದೇ ವಾಂಟ್ ಟು ಮೇಕ್ ಇಟ್ ಏ ನಾನ್ ಇಶ್ಯೂ, ಎಸ್ ಇಶ್ಯೂ. ನಾನು 4ನೇ ತಾರೀಕಿನಿಂದ 11ನೇ ತಾರೀಕವರೆಗೆ ಕೊನೆಯ ದಿನದವರೆಗೆ ಕ್ಯಾಂಪೇನ್ಗೆ ಹೋಗ್ತೀನಿ, 3 ಕ್ಷೇತ್ರಗಳಿಗೂ ಹೋಗ್ತೀನಿ. ಹೌದು, ನಾವೇ ಹೇಳಿದ್ದೀವಿ ಕಾದ್ರಿಗೆ ವಾಪಸ್ ಪಡ್ಕೊಳ್ಳಪ್ಪ, ನೀವು ಪಕ್ಷದ ಸಿಪಾಯಿ, ನೀವು ಪಕ್ಷಕ್ಕೆ ನಿಂತ್ಕೋಬೇಡಪ್ಪ ಅಂತ ಹೇಳಿದ್ದೀವಿ. ಒಪ್ಕೊಂಡು ವಾಪಸ್ ತಗೊಂಡಿದ್ದಾರೆ. ಜಮೀರು ಕೂಡ ಅಲ್ಲೇ ಇದ್ಕೊಂಡು ಅವ್ರನ್ನ ವಾಪಸ್ ತೆಗೆಸಿದ್ದಾರೆ. ಸೊ ಅದರಿಂದ ಸಿಗ್ಗಾವಿನಲ್ಲೂ ಗೆಲ್ತೀವಿ, ಸಂಡೂರಿನಲ್ಲೂ ಗೆಲ್ತೀವಿ, ಚನ್ನಪಟ್ಟಣದಲ್ಲೂ ಗೆಲ್ತೀವಿ. ಕುಮಾರಸ್ವಾಮಿ ಸುಳ್ಳು ಹೇಳೋದು ಬಿಟ್ಟರೆ ಏನು ರೀ ಹೇಳ್ತಾರೆ? ಸುಳ್ಳು ಹೇಳೋದು ಬಿಟ್ಟರೆ ಏನು ಹೇಳ್ತಾರೆ ಬಿಜೆಪಿಯವರು? ಕುಮಾರಸ್ವಾಮಿ ಬರೀ ಸುಳ್ಳೇ ಹೇಳೋದು. ಯಾವುದಾದ್ರೂ ಒಂದು ಲಾಜಿಕಲ್ ಎಂಡ್ ತಗೊಂಡೋಗಿರೋದು ತೋರಿಸಿದ್ದೀರಾ? ಯಾವುದಾದ್ರು ನೋಡಿದ್ದೀರಾ? ಬರೀ ಸುಳ್ಳೇ ಹೇಳ್ತಾರೆ, ಸುಳ್ಳು ಆರೋಪಗಳು.